ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ರಾಜಸ್ ಆಲ್ ಇನ್ ಒನ್. ನಾನು ಇವತ್ತು ಮಾಡಿ ತೋರಿಸ್ತಾ ಇರೋದು ಜಿಂಜರ್ ಲೆಮನ್ ಅಂಡ್ ಸಬ್ಜಾ ಸೀಡ್ಸ್ ಜ್ಯೂಸ್. ಅದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್: ಕಾಮ್ ಕಸ್ತೂರಿ ಬೀಜ ಅಥವಾ ಸಬ್ಜಾ ಸೀಡ್ಸ್, ಜಿಂಜರ್ನ ನಾನು ತುರಿದಿಟ್ಕೊಂಡಿದ್ದೀನಿ, ಲೆಮನ್, ಪುದೀನ ಸೊಪ್ಪು, ಬೆಲ್ಲ, ಏಲಕ್ಕಿ, ಟರ್ಮರಿಕ್ ಪೌಡರ್. ಇವಾಗ ಫಸ್ಟ್ ನಾನು ಕಾಮ್ ಕಸ್ತೂರಿ ಬೀಜ ಅಥವಾ ಸಬ್ಜಾ ಸೀಡ್ಸ್ ನ ತಗೊಂಡಿದ್ದೀನಿ. 1 ಸ್ಪೂನ್ ಅಷ್ಟು. ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ 5 ಮಿನಿಟ್ಸ್ ಬೇಕಾಗುತ್ತೆ ಅದು ನೆನೆಯೋದಕ್ಕೆ. ಇವಾಗ ಒಂದು ಬೌಲನ್ನ ತಗೊಂಡು ಅದಕ್ಕೆ 1 ಲೋಟದಷ್ಟು ವಾಟರ್ನ ಹಾಕೊಳ್ಳಿ. ವಾಟರ್ನ ಹಾಕಿ ಅದಕ್ಕೆ ಬೆಲ್ಲವನ್ನ ಹಾಕಿ ಕರಗೋದಕ್ಕೆ ಬಿಡಬೇಕು ಸ್ವಲ್ಪ. ಅದು ಕರಗ್ತಾ ಇರೋ ಟೈಮ್ನಲ್ಲಿ ಸಬ್ಜಾ ಸೀಡ್ಸ್ ನ ಇಟ್ಟಿದೀವಿ, ಅದು ಹರಳತ್ತೆ ಅಷ್ಟರಲ್ಲಿ. ನೆಕ್ಸ್ಟ್ ಟರ್ಮರಿಕ್ ಪೌಡರ್ ಅನ್ನ ಹಾಕಿ ಮಿಕ್ಸ್ ಮಾಡಿ ಜಿಂಜರ್ನ ತುರಿದಿಟ್ಕೊಂಡಿರೋದನ್ನ ಹಾಕೋಬೇಕು. ಇವಾಗ ಲೆಮನ್ ಜ್ಯೂಸ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. ಲೆಮನ್ ಜ್ಯೂಸ್. ಇವಾಗ ಇದಕ್ಕೆ ಪುದೀನ ಸೊಪ್ಪನ್ನ ತಗೊಂಡಿದ್ದೀನಿ. ಪುದೀನ ಸೊಪ್ಪನ್ನ ಹೀಗೆ ಪೀಸ್ ಮಾಡಿ ಹಾಕೋದ್ರಿಂದ ಅದು ರಸವನ್ನ ಬಿಡುತ್ತೆ, ಒಳ್ಳೆ ಟೇಸ್ಟ್ ಅನ್ನ ಕೊಡುತ್ತೆ. ಇವಾಗ ಏಲಕ್ಕಿಯನ್ನ ಹಾಕ್ತಾ ಇದ್ದೀನಿ. ಇವಾಗ ನೋಡಿ, ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಇದರಲ್ಲಿ ಇಟ್ಟಂತಹ ಕಾಮ್ ಕಸ್ತೂರಿ ಬೀಜವನ್ನ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟನ್ನ ಕ್ವಾಂಟಿಟಿ ನೋಡ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬಹುದು. ಈ ಕಾಮ್ ಕಸ್ತೂರಿ ಬೀಜದಿಂದ ಏನಾಗುತ್ತೆ ಅಂದ್ರೆ ಕೆಮ್ಮು, ಶೀತ ಮತ್ತೆ ಉಷ್ಣಾಂಶ, ಗಂಟಲು ನೋವು ಇದ್ರೆ ಇದನ್ನ ಕುಡಿಯೋದ್ರಿಂದ ಬೇಗನೆ ಕಡಿಮೆ ಆಗುತ್ತೆ. ಜೊತೆಗೆ ಇದನ್ನ ಚಿಕ್ಕ ಮಕ್ಳಿಗೂ ಸಹ ಕೊಡಬಹುದು. ಚಿಕ್ಕ ಮಕ್ಳಿಗೆ ಕೊಡೋದ್ರಿಂದ ಆ ಚಿಕ್ಕ ಮಕ್ಳಿಗೂ ಕೆಮ್ಮು, ಶೀತ, ಕಫ ಇದ್ಯಾವುದೋ ಇದ್ರೂನುವೆ ಇದರಿಂದ ಬೇಗ ಕಡಿಮೆ ಆಗುತ್ತೆ. ಕಾಮ್ ಕಸ್ತೂರಿ ಬೀಜದಲ್ಲಿ ತುಂಬಾ ಔಷಧೀಯ ಗುಣಗಳಿರೋದ್ರಿಂದ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ ಈ ಜ್ಯೂಸ್ ಅನ್ನ ಕುಡಿಯೋದ್ರಿಂದ. ಜೊತೆಗೆ ಟರ್ಮರಿಕ್ ನ ನಾನು ಮಿಕ್ಸ್ ಮಾಡಿದ್ದೀನಿ. ಟರ್ಮರಿಕ್ ಸಹ ತುಂಬಾ ಒಳ್ಳೆಯದು, ಕೆಮ್ಮು, ಶೀತ ಎಲ್ಲ ತುಂಬಾ ಕಡಿಮೆ ಮಾಡುತ್ತೆ. ಚಿಕ್ಕ ಮಕ್ಕಳಿಗೂ ಸಹ ತುಂಬಾನೇ ಒಳ್ಳೇದು ಇದು. ಇವಾಗ ಜಿಂಜರ್ ಲೆಮನ್ ಅಂಡ್ ಸಬ್ಜಾ ಸೀಡ್ಸ್ ಜ್ಯೂಸ್ ರೆಡಿ ಇದೆ. ಅದನ್ನ ಇವಾಗ ಒಂದು ಲೋಟದಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ಜಿಂಜರ್ ಲೆಮನ್ ಸಬ್ಜಾ ಜ್ಯೂಸ್ ರೆಡಿ ಇದೆ. ಈ ಜ್ಯೂಸ್ಗೆ ಬೇಕಿದ್ರೆ ಸಾಲ್ಟ್ ಅನ್ನ ಆಡ್ ಮಾಡ್ಕೋಬಹುದು ಅಥವಾ ಹಾಗೇನೆ ಕುಡಿಬಹುದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.